ನಮಸ್ಕಾರ, ನಾನು ಡಾಕ್ಟರ್ ಲಕ್ಷ್ಮೀಶ್ ಭಟ್, ಸ್ವತಃ ವೆಲ್ನೆಸ್ ಸೆಂಟರ್, ದಾರೇಶ್ವರ, ಕುಂದಾ. ಇವತ್ತು ಹೇಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಹಾರ್ಟಿನ ಬಗ್ಗೆ, ಲಿವರ್ ಬಗ್ಗೆ ಮಾತಾಡಿದ್ವಿ, ಈಗ ಕಿಡ್ನಿಯ ಪ್ರೊಟೆಕ್ಷನ್ ಹೇಗೆ ಮಾಡ್ಕೊಳ್ಳೋದು ಹೇಳುವುದನ್ನು ಕೂಡ ನಾವು ನೋಡ್ಲೇಬೇಕು. ಯಾಕೆಂದ್ರೆ ಕೂಡ ಇದು ಕೂಡ ಇಂಪಾರ್ಟೆಂಟ್. ಕಿಡ್ನಿ ಪ್ರೊಟೆಕ್ಷನ್ ನಾವು ಮಾಡದೇ ಇದ್ರೆ ನಮಗೆ ಹೇಗೆ ಹಾರ್ಟ್ ಇಂಪಾರ್ಟೆಂಟ್, ಹಾಗೆ ಕಿಡ್ನಿ ಕೂಡ ಇಂಪಾರ್ಟೆಂಟ್, ಹೇಗೆ ಲಿವರ್ ಇಂಪಾರ್ಟೆಂಟ್ ಕಿಡ್ನಿ ಕೂಡ ಇಂಪಾರ್ಟೆಂಟ್. ಯಾಕೆಂದ್ರೆ ಕಿಡ್ನಿಯಲ್ಲಿ ಡಿಆರ್ಎಂಜ್ ಆಯ್ತು ಅಂದ್ರೆ ಆ ಆಟೋಮೆಟಿಕ್ ಹಾರ್ಟಿಗೂ ಪ್ರಾಬ್ಲಮ್ ಬರ್ತದೆ, ಲಿವರಿಗೂ ಪ್ರಾಬ್ಲಮ್ ಬರ್ತದೆ. ಯಾಕೆಂದ್ರೆ ಇದು ಮೂರು ಆರ್ಗನ್ ಇರ್ಬೋದಲ್ಲ, ದೇಹದ ಎಲ್ಲ ಭಾಗ ಆರ್ಗನ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರ್ಬೋದು, ಒಂದಕ್ಕೊಂದು ಪೂರಕ ಆಗಿರುವಂತದ್ದು. ಹಾರ್ಟ್ ಮತ್ತು ಕಿಡ್ನಿ ಅಂತೂ ಒಂದೇ ನಾಣ್ಯದ ಎರಡು ಮುಖ ಇದ್ದಾರೆ. ಹಾರ್ಟಿಗೆ ಸಮಸ್ಯೆ ಆದ್ರೆ ಕಿಡ್ನಿ ಬರ್ತದೆ, ಕಿಡ್ನಿ ಸಮಸ್ಯೆ ಆದ್ರೆ ಹಾರ್ಟಿಗೆ ತೊಂದರೆ ಕೊಡ್ತದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ಕಿಡ್ನಿ ಹಾರ್ಟ್ಗಳನ್ನ ಸರಿಯಾದ ರೀತಿಯಲ್ಲಿ ಅದನ್ನು ಪ್ರೊಟೆಕ್ಷನ್ ಮಾಡುವಂತದ್ದು ನಮ್ಮ ಕರ್ತವ್ಯ. ನಾವು ಒಳ್ಳೆ ಜೀವನ, ಆರೋಗ್ಯವಂತ ಜೀವನ ನಡೆಸಬೇಕಾದ್ರೆ ಅದನ್ನು ನಾವು ಪ್ರೊಟೆಕ್ಷನ್ ಮಾಡಲೇಬೇಕು. ಮಾಡದೇ ಇದ್ರೆ ಅದರಿಂದ ನಾವು ತುಂಬಾ ಸಫರ್ ಆಗ್ಬೇಕಾಗ್ತದೆ, ಸಮಸ್ಯೆ ಬರ್ತದೆ. ಯೂಶ್ವಲಿ ಈಗ ಕಿಡ್ನಿ ಸಮಸ್ಯೆ ಬರಲಿಕ್ಕೆ ಕಾರಣಗಳೇನು ಅನ್ನುವಂಥದ್ದು ನೋಡುವ. ಏನೇ ಒಂದು ಅಂತ ಹೇಳಿದ್ರೆ, ನಾನು ಹೇಳಿದಾಗೆ ಕಿಡ್ನಿ ಸಮಸ್ಯೆ ಒಂದು ಮೂತ್ರದ ಕಲ್ಲಿರಬಹುದು, ಅಥವಾ ಅತಿಯಾದ ಒತ್ತಡದಿಂದ ನಮ್ಮಲ್ಲಿ ಹೃದಯಕ್ಕೆ ಒತ್ತಡ ಬಂದು ಪ್ರೆಷರ್ ಜಾಸ್ತಿಯಾಗಿ ಕಿಡ್ನಿ ಮೇಲೆ ಒತ್ತಡ ಬರುವಂಥದ್ದು, ಇನ್ನೊಂದು ಬೇರೆ ಬೇರೆ ರೀತಿಯ ಕಾಯಿಲೆಯಿಂದ ಸಫರ್ ಆಗುವಂಥದ್ದು, ಕೆಲವೊಂದು ಅತಿಯಾದ ನೋವಿನ ಗುಳಿಗೆ ತಿನ್ನುವಂಥದ್ದು, ಕೆಮಿಕಲ್ ಯುಕ್ತ ಆಹಾರ ಪದಾರ್ಥ ಸೇವನೆ ಮಾಡುವಂಥದ್ದು, ಬೇಡದಂತದ್ದ ಕನ್ಸಂಪ್ಷನ್ ಅಂದ್ರೆ ಆಲ್ಕೋಹಾಲು ಅಥವಾ ಕೆಲವೊಂದು ಚಟಗಳಿಗೆ ದಾಸರಾಗಿ ಜೀವನ ನಡೆಸುವಂಥದ್ದು, ಇವು ಬೀಡಿ ಸಿಗರೇಟ್ ಇರಬಹುದು, ಗುಟ್ಕಾ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯ ಮಾದಕ ದ್ರವ್ಯಗಳಿರ್ಬಹುದು, ಇವನ್ನೆಲ್ಲ ತಗೊಳ್ಳೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಹೇಗೆ ಕಿಡ್ನಿ ನಮ್ಮ ಲಿವರ್ ಹೇಗೆ ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಅದನ್ನು ಹೊರಗಾಗ್ತದೋ, ಹಾಗೆ ಕಿಡ್ನಿ ಕೂಡ ಏನ್ ಮಾಡ್ತದೆ ಅಂದ್ರೆ ಬೇಕಾದದ್ದನ್ನ ಇಟ್ಟುಕೊಂಡು ಉಳಿದದನ್ನ ಹೊರಗಾಕ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ಅದ್ರ ತೂ ಬರುವಂತದನ್ನ ಹೊರಗಾಕ. ನಾವು ಅದನ್ನೇ ತುಂಬಾ ಕೆಮಿಕಲ್ಗಳನ್ನ ರಿಪೀಟ್ ರಿಪೀಟ್ ಕೊಟ್ಟಾಗ ಒಂದು ಒಂದು ಸರ್ಟನ್ ಸ್ಟೇಜ್ ನಂತರ ಅದು ಮಾಡಿ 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 ಕೆಲಸ ಸುತ್ತಾಗಿ ಆಮೇಲೆ ಕೆಲಸ ಮಾಡುವುದನ್ನು ನಿಲ್ಸ್ಬಿಡ್ತದೆ ಅಂತ ಹೇಳಿದ್ರೆ, ಬೇಕಾದ್ದು ಬೇಡದ್ದು ಎಲ್ಲದೂ ಹೋಗುವಾಗೆ ಮಾಡ್ಬಿಡ್ತದೆ. ಆಗ ನಮ್ಮಲ್ಲಿ ಇರುವಂತ ದೇಹಕ್ಕೆ ಬೇಕಾಗುವಂತ ಲವಣಾಂಶ ಇರಬಹುದು, ಅಲ್ಬ್ಯೂಮಿನ್ ಇರಬಹುದು, ಪ್ರೋಟೀನ್ ಇರಬಹುದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳೆಲ್ಲ ಶುರುವಾಗಿ ಕಿಡ್ನಿ ಫೇಲ್ಯೂರ್ ಅಥವಾ ಕಿಡ್ನಿ ಕ್ರಿಯಾಟಿನಿನ್ ಜಾಸ್ತಿ ಆಗಿ ಕಿಡ್ನಿಯಲ್ಲಿ ತೊಂದರೆ ಬರುವಂತದ್ದು, ಕೈಕಾಲು ಊತ ಬರುವಂತದ್ದು, ಹೃದಯದಕ್ಕೆ ಸಂಬಂಧಪಟ್ಟಂತ ಹೈಪರ್ ಟೆನ್ಷನ್ ಶುರುವಾಗುವಂಥದ್ದು, ಅಥವಾ ಕಿಡ್ನಿ ರಿನಲ್ ಹೈಪರ್ ಟೆನ್ಷನ್ ಶುರುವಾಗುವಂಥದ್ದು, ಇದೆಲ್ಲ ಪ್ರಾಬ್ಲಮ್ಗಳನ್ನು ನಾವು ಕಾಣ್ತೇವೆ. ಸೊ ಅದಕ್ಕೋಸ್ಕರ ಇದರಿಂದ ನಾವು ದೂರ ಬರಬೇಕು ಅಂತ ಹೇಳಿದ್ರೆ ಏನ್ ಮಾಡಬಹುದು, ಹೇಗೆ ಅದನ್ನ ಪ್ರೊಟೆಕ್ಷನ್ ಮಾಡ್ಕೋಬಹುದು ಹೇಳುದನ್ನ ನಾವು ಈಗ ನೋಡೋಣ. ಮೇನ್ ಆಗಿ ದಿನನಿತ್ಯ ನಾವು ಆ ಸೇವನೆ ಮಾಡುವಂತ ಆಹಾರ, ನೀರು ಇವುಗಳನ್ನೆಲ್ಲ ನಾವು ಒಂದು ಹತೋಟಿಯಲ್ಲಿ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು. ನಮ್ಮಲ್ಲಿ ಆಯುರ್ವೇದ ಹೇಳಿದಂಗೆ ಹಿತಾರ ವಿಹಾರ ಸೇವಿ ಸಮೀಕ್ಷೆ ಕಾರ್ಯ ಅಂತ ಹೇಳಿದ್ರೆ, ಸರಿಯಾಗಿ ಹಿತವಾದಂತ ಆಹಾರವನ್ನ, ವಿಹಾರವನ್ನ, ಮಾನಸಿಕವಾದಂತ ವಿಹಾರವನ್ನ ಮತ್ತು ಸಮೀಕ್ಷೆ ಕಾರ್ಯ, ಒಳ್ಳೆ ಜನರೊಟ್ಟಿಗೆ ಒಂದು ಫ್ರೆಂಡ್ಶಿಪ್ ಅನ್ನು ಇಟ್ಟುಕೊಂಡು ಪ್ರೀತಿಯಿಂದ ಮಾತಾಡುವಂತದ್ದು, ನಮ್ಮ ಹೃದಯವನ್ನ ಮನಸ್ಸನ್ನ ಹಗರ ಹಗರ ಮಾಡ್ಕೊಳ್ಳುವ ಹಾಗೆ ನಾವು ಹೇಗೆ ನಡೀತಾ ಇರ್ತೇವೋ ಅದು ಕೂಡ ನಮ್ಮ ಕಿಡ್ನಿ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತೆ ತುಂಬಾ ನೀರು ಕುಡಿದೇ ಇರುವಂತದ್ದು, ತುಂಬಾ ದಿನಗಳವರೆಗೆ ತುಂಬಾ ಜಾಸ್ತಿ ನೀರು ಕುಡಿಯುವಂಥದ್ದು, ಮತ್ತೆ ಓವರ್ ಆಗಿ ಪ್ರೋಟೀನ್ ತಿನ್ನುವಂಥದ್ದು, ಕೆಲವೊಂದು ಓವರ್ ಸ್ಟಾರ್ವೇಷನ್ ಮಾಡುವಂಥದ್ದು, ಯಾವುದು ಪದ್ಧತಿ ಇಲ್ಲದೆ ಅನಿಯಮಿತವಾಗಿ ಮಾಡುವಂಥದ್ದು, ಓವರ್ ಆಗಿ ತಿನ್ನುವಂಥದ್ದು, ಅತಿ ಆದ ಕ್ರೋಧ ಮಾಡ್ಕೊಳ್ಳುವಂಥದ್ದು, ಶೋಕ ಮಾಡ್ಕೊಳ್ಳುವಂಥದ್ದು, ಇವನ್ನೆಲ್ಲ ಮಾಡ್ತಾ ಬಂದಾಗ ನಮ್ಮ ಕಿಡ್ನಿಯ ವೇರಿಯೇಷನ್ಸ್ ಆಗಿ ಕಿಡ್ನಿಗಳಲ್ಲಿ ತೊಂದರೆಗಳನ್ನ ನಾವು ಕಾಣ್ತೇವೆ. ಮತ್ತು ನಮಗೆ ಬೇಡದಂತ ವಿರುದ್ಧ ಆಹಾರ ಸೇವನೆ ಮಾಡುವಂಥದ್ದು, ಮತ್ತೆ ಪದೇ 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 ಆಹಾರವನ್ನು ಸೇವನೆ ಮಾಡುವಂಥದ್ದು, ಮತ್ತು ಕೆಮಿಕಲ್ ಅನ್ನು ಸೇವನೆ ಮಾಡುವಂಥದ್ದು, ಇವನ್ನೆಲ್ಲ ನಾವು ಮಾಡ್ತಾ ಬಂದ್ರೆ ಆಗ ನಮ್ಮ ಕಿಡ್ನಿ ಹೊಡೆತ ಬರ್ತದೆ. ಕನಿಷ್ಠ ನಮಗೆ ಒಂದು ದಿನಕ್ಕೆ 2.5-3.5 ಲೀಟರ್ ನೀರು ಬೇಕಾಗ್ತದೆ. ಆ ಒಂದು ಪ್ರಕ್ರಿಯೆ ನಡೀತಾ ಇರುವಂತದ್ದು ಅವಿರತವಾಗಿ ಹೇಗೆ ಹಾರ್ಟ್ ಕೆಲಸ ಮಾಡ್ತಾ ಇರ್ತದೋ ಅದೇ ರೀತಿ ಕಿಡ್ನಿ ಕೂಡ ಕಂಟಿನ್ಯೂಸ್ ಫಿಲ್ಟರ್. ನೀವು ಮಲಗಿರಿ, ಕೆಲಸ ಮಾಡದೇ ಇರಿ, ಬೇರೆ ಊರಿಗೆ ಹೋಗಿ, ಎಲ್ಲೇ ಹೋಗಿ, ಎಲ್ಲಿ ಹೋಗ್ತಾ ಇದ್ರು ಕೂಡ ಅದು ಕೆಲಸ ಮಾಡ್ತಾನೇ ಇರ್ತದೆ. ಅದು ಸ್ಟಾಪ್ ಮಾಡ್ತು ಅಂದ್ರೆ ಎಲ್ಲದೂ ಸ್ಟಾಪ್ ಆಗಿರ್ತದೆ. ಸೊ ಅದಕ್ಕೋಸ್ಕರ ಅದನ್ನ ಪ್ರೊಟೆಕ್ಷನ್, ಅಟ್ ಲೀಸ್ಟ್ ನಾವು ಸರಿಯಾದ ಶುದ್ಧವಾದ ನೀರನ್ನು ಕುಡಿಯುವಂಥದ್ದು, ಕಾಲ ಕಾಲಕ್ಕೆ ಸರಿಯಾಗಿ ಅದರ ಯಾವ ರೀತಿಯ ಆಹಾರ ನಾವು ಸೇವನೆ ಮಾಡಬೇಕು, ಯಾವುದು ಅದಕ್ಕೆ ಬೇಡದನ್ನು ಅವಾಯ್ಡ್ ಮಾಡಬೇಕು, ಬೇಡದನ್ನು ಅವಾಯ್ಡ್ ಮಾಡಿ ಹೇಗೆ ಪ್ರೊಟೆಕ್ಷನ್ ಮಾಡಬೇಕು ಹೇಳುವಂಥದ್ದನ್ನ. ಅದೇ ರೀತಿ ನಮ್ಮ ಚಿಕಿತ್ಸೆಯಲ್ಲಿ ಪ್ರಿವೆನ್ಷನ್ಗೋಸ್ಕರ ಕೆಲವೊಂದು ಟ್ರೀಟ್ಮೆಂಟ್ಗಳನ್ನು ಕೂಡ ಹೇಳ್ತಾರೆ. ಅದರಲ್ಲಿ ನಾನು ಹೇಳಿದಂಗೆ ಬಾಡಿ ಶೋಧನೆ ಚಿಕಿತ್ಸೆ,
ಪಂಚಕರ್ಮದಲ್ಲಿ ಶೋಧನ ಚಿಕಿತ್ಸೆಗಳನ್ನು ಮಾಡಿ ಬಾಡಿಯಲ್ಲಿ ಟಾಕ್ಸಿನ್ಸ್ಗಳು ಜಾಸ್ತಿ ಆಗುವುದರಿಂದ ಹಾಗೆ ಬಾಡಿಯ ಟಾಕ್ಸಿನ್ ಅನ್ನು ಹೊರಗೆ ಹಾಕುವಂತ ರೀತಿ ಮತ್ತು ಕೆಲವೊಂದು ಔಷಧಗಳ ಒಂದು ಇದರಿಂದ ಆಯುರ್ವೇದ ಔಷಧಗಳಿಂದ ಕೂಡ ನಾವು ಅದನ್ನ ಪ್ರೊಟೆಕ್ಟ್ ಮಾಡಬಹುದು ಮತ್ತೆ ಫ್ರೀ ಆಗಿದ್ದು ಒಳ್ಳೆ ಕೆಲಸ ಮಾಡಲಿಕ್ಕೆ ಪರ್ಫಾರ್ಮೆನ್ಸ್ ಮಾಡುವಾಗ ನಾವು ಪ್ರಯತ್ನ ಮಾಡಬಹುದು. ಸೊ ಇದನ್ನೆಲ್ಲ ನಾವು ಫಾಲೋ ಮಾಡ್ತಾ ಬಂದು ಪಂಚಕರ್ಮ ಚಿಕಿತ್ಸೆಯನ್ನು ಸರಿಯಾದ ರೀತಿಯಲ್ಲಿ ಅಡಾಪ್ಟ್ ಮಾಡ್ಕೋತು ಸರಿಯಾಗಿ ಮಾಡ್ತಾ ಬಂದ್ರೆ ಎಲ್ಲ ಕಾಯಿಲೆಗಳಿಂದ ದೂರ ಇರಬಹುದು, ನಮ್ಮ ಎಲ್ಲ ವೈಟಲ್ ಆರ್ಗಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬಹುದು, ಯಾವುದೇ ರೀತಿ ಸಂಶಯ ಇಲ್ಲದೆ ನೀವು ಅದರಿಂದ ದೂರ ಆಗಿ ಸರಿಯಾದ ಒಳ್ಳೆಯ ಜೀವನ ನಡೆಸಬಹುದು ಅನ್ನುವಂಥದ್ದು ನಮ್ಮ ಅಭಿಮತ. ಇನ್ನೊಂದು ಬೇರೆ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಗಳು.